ಅಲ್ಲ ಮನೆ ಕೆಲ್ಸಕ್ಕೆ ಬಂದಾಗ ನನ್ನ ಮಗಳು ಕೊಟ್ಟು ಕಳಿಸ್ತೀನಿ ಸಾವುಕಾರ ಅಂತ ಹೇಳಿ ಸ್ವಾಮಾರ್ ಪಗಾರ ಇಸ್ಕೊಂಡು ಹೆಚ್ಚಿಗೆ ರೊಕ್ಕ ಇಸ್ಕೊಂಡು ಕಳಿಸ್ತೀನಿ ಅಂತ ಹಾಗಾಕಿ ಇವತ್ತ ಇಷ್ಟೊತ್ತಾದ್ರೂ ಇನ್ನ ತನ್ನ ಮಗಳಿಗೆ ಕಳಿಸಿಲ್ಲ ಅಂದ್ರ ಈಕೆ ರೊಕ್ಕದ ಆಸೆಗೆ ಬಿದ್ದಾವೋ ಮತ್ತೆ ಅದಕ್ಕೆ ಬಿದ್ದಾವೋ. ಆದ್ರೂ ಆ ನಿಂಗವನ್ ಮಗಳು ಭಾಳ ಚಂದ ಐತಿ. ಸತತ ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬಂದವ. ಮಗಳನ್ನ ಇವತ್ತು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಇನ್ನೂ ಕೊಟ್ಟು ಕಳ್ಸೋಳು. ನಾಳೆಗೆ ತೋಟಕ್ಕೆ ಬರ್ಲಿ ಅಕ್ಕಿನ ಬರೋಬ್ಬರಿ ನೀಡಿಗೆ ತಗೋತೀನಿ. ಯಾಕಂದ್ರ ಹೆಣ್ಣಿನ ಚಪ್ಪಲ್ ಅಂದ್ರೆ ನನಗೂ ಭಾಳ. ಇರು ಮಗಳನ್ನ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಈ ರೀತಿ ಮೋಸ ಮಾಡಿ ರೊಕ್ಕ ಇಸ್ಕೊಂಡು ಹೋಗ್ಕೊಳ್ಳಲ್ಲ ನಿಂಗವ್ವ ಬಡ್ಲಿಕ್ಕೆ. ಆದ್ರೂ ಆಕಿನ ಮಗಳು ಇವತ್ತು ನನ್ನ ಕೈಯಾಗ ಸಿಗಬೇಕು ಹೇಳ್ತೀನಿ. ಏನಾದ್ರ ಆಟ ಸ್ವರ್ಗದಾಗ ಬಂದಿರ್ತೈತಿ ಬಡ್ಲಿಂದ ನೋಡೋಣ. ಇನ್ನ ಬರೋ ಟೈಮ್ ಆಗೈತಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳ. ಈಗ ಹೊಂದಾಗ ಯಾರು ಇಲ್ಲ ಬಂದ್ಲಪ್ಪ ಅಂದ್ರೆ ಕಡೆ ಮೆಕ್ಕೆಜೋಳ ಕಡೆ ಕರ್ಕೊಂಡು ಹೋಗಿ ಒಂದು 4 ಮಾತು ಮಾತಾಡಿ ಏನ್ರ ಮಜೆ ಮಾಡಿ ಕೈ ಬಂದತ್ತ ನೋಡೋಣ. ಅಲ್ಲ ಹೊಲ್ದಾಗ್ರಿ ಯಾರು ಕಾಣಲಾಗ್ಯಾರು. ನಮ್ಮ ಅವ್ರೆ ಒಂದ್ ಸವನೆ ಸಾವ್ಕಾರಕ್ಕೆ ಹೋಗ್ ಅಂತ ರೆಡಿ ಮಾಡಿ ಕಳ್ಸ್ಯಾರ. ಏನಾರ ಫಂಕ್ಷನ್ ಇದ್ದೇನ ಮತ್ತ ಫಂಕ್ಷನ್ ಇದ್ರೆ ಮಂದಿರ ಕಾಣಿಸಿದ್ರೆ ಮಂದಿನ ಇಲ್ಲ ಮತ್ತ ಎದಕ್ರ ಕಳ್ಸ್ಯಾರ ಮೂವ. ಅಲ್ಲ ಕಸ ಕಳ್ಸಿಲ್ಲ ಅಂದ್ರ ಹಳೆ ಅರ್ಬಿ ಹಾಕೊಂಡ್ ಹೋಗಂತೀವಿ. ಮುಂಜಾನೆ ಹಾಕೊಂಡ್ ಹೂವ ತಂದ್ ಕೊಟ್ಟ ಲಂಗದೋನಿ ಹೊಲಿಸಿ ಎಲ್ಲಾ ಹೊಲಿಸಿ ಅರ್ಬಿ ಹಾಕಿ ಕಳ್ಸ್ಯಾಳು. ಎದಕ್ರ ಕಳ್ಸ್ಯಾಳು ಏನು ತಿಳಿಯಲಾಗೈತಿ. ಸಾವ್ಕಾರದ ಏನ್ರ ಹತ್ರ ಮಂದಿ ಬರ್ತಾರು ನೋಡು ಬಾ ಅಲ್ಲೇ ಚಿಕ್ಕ ಗಿಡದಾಗ ಎಲ್ರ ಕೂತಿರ್ತಾರ ಅಂತೇಳಿ ಎಲ್ರ ಇದ್ರಬೇಕು. ಇಂದ್ರ ಏನ್ ಚಂದ ವಾತಾವರಣ ಐತಿ, ಇಲ್ಲೇ ಇರ್ಬೇಕು ಅನ್ಸತೈತಿ ನನಗೆ. ಹೂವ ಅಲ್ಲ ಈ ವಾತಾವರಣ ನೋಡಿ ನನಗೊಂದ್ ಹಾಡ್ ನೆನಪು ಬರತೈತಿ. ಹಾಡ್ಲಿ ಬಿಡ್ಲಿ ಯಾರಿಗೆ ಕೇಳಂಗಾರ ನಾನು ಹಾಡೇ ಬಿಡ್ತೀನಿ. ಬಾಳ ಬಂಗಾರ ನೀನು ಹನಿಯ ಸಿಂಧೂರ ನೀನು ನಿನ್ನ ಕೈಯ ಹಾಡು ಗೊಂಬೆ ನಾನಯ್ಯ ತಾನ ತನ್ನ ತನ ತನ ಗೊಂಬೆ ನಾನಯ್ಯ ಗೊಂಬೆ ನಾನಯ್ಯ. ವಾ ಸಾವ್ಕಾರ ಇಲ್ಲೇ ಕುಂತಾರಲ್ಲ. ಸಾವ್ಕಾರ ಇಲ್ಲೇ ಕುಂತೀರೇನ್ರಿ? ಬಾ ಇಲ್ಲೇ ಬಿಡ್ತೀನಿ ಬಾ. ಏನ್ರ ತಪ್ಪ ತಿಳ್ಕೊಂಡ್ರೇನ್ರಿ? ಮತ್ತ ಒಂದು ಹುಡುಗಿ ಪದ ಹಾಗೆ ಯಾರೋ ತಪ್ಪು ತಿಳ್ಕೊತಾರ. ಇಲ್ರಿ ನಾ ಹಂಗ ನಿಮ್ ಹುಡ್ಕ್ಯಾಡ್ಕೊತ ಬರಾತಿದ್ರಿ. ಮತ್ತ ವಾತಾವರಣದ ಚಂದ ಬರಾತಿತ್ತ ಅದಕ್ಕ ಒಂದ್ ಹಾಡ ಹಾಡಿನಿ. ಬಾಳ ಚಂದ ಆಡಿ ಅದ್ರಾಗ ಏನ್ ತಪ್ಪದ. ನಿಮ್ಮವ್ವ ಏನ್ ಹೇಳಿದ್ಲು? ನಮ್ಮ ಅವ್ವಾರಿ ಅಲ್ಲಿ ಸಾವ್ಕಾರ ಕರ್ದಾರ ಹೋಗ್ ಹೊಲಕ್ ಹೋಗ್ ಬಾ ಅಂದ್ರಿ. ನಿಮ್ ಮನ್ಯಾಗ ಏನ್ರಿ ಫಂಕ್ಷನ್ ಐತೇನ್ರಿ? ಅದಕ್ಕೂ ಮತ್ತೇನ್ ಹೇಳಿ ನಮ್ಮ ಏನ್ ಹೇಳಿ ಹೋಗ್ ಬರೀ ಸಾವ್ಕಾರ ಭೇಟಿಯಾಗ ಬಾ ಅಂತ. ಹಾ ರೀ. ಇಲ್ಲ ನಿಮ್ಮವ್ವ ದಿನ ನಮ್ ಹೊಲಕ್ ಬರ್ತಿದ್ಲ. ಹಾ ರೀ. ಕೆಲ್ಸಕ್ಕ ಇಲ್ಲೇ ನಮ್ಮ ಕಾಲಕ್ಕೆ ಯಾಕ ನಮ್ಮ ಅಪ್ಪನ ಕಾಲಕ್ಕೂ ನಮ್ ಹೊಲದಾಗ ನಿಮ್ಮವ್ವ ಮುದುಕಿಯಾವ. ಹೌದ್ರಿ. ಇಲ್ಲಿ ಮನೆ ಏನಂದ್ಲು ನೋಡ್ರಿ ಸಾವ್ಕಾರ ಹಬ್ಬ ಬಂದದ ನಾಗರ ಪಂಚಮಿ. ಮನೆಯರ ಕೈ ಖಾಲಿ ಆಗ್ಯದ. ಅದಕ್ಕೊಂದ್ ಸ್ವಲ್ಪ ಸಂತಿಗೆ ರೊಕ್ಕಿದ್ರು ಕೊಡುವಂದ್ರು. ಆಯ್ತು ತಗೊಂಡ್ ಹೋಗ್ ಗಂಗವ್ವ ನಿಮ್ಮ ಕೈಯಾಗ ವಾರ ಸಂತಿ ಮಾಡಕ್ ರೊಕ್ಕ ಕೊಟ್ಟಿವಿ. ಮತ್ ನಿನ್ ಮಗಳೆಲ್ಲ ಹಾಕ್ತಿಯಾದೆ ಅದ ಸಾವ್ಕಾರ ಮನ್ಯಾಗ ನಿನ್ ಮಗಳನ್ನ ಕೊಟ್ಟು ಕಳ್ಸಲ್ಲ ಹೊಲಕ್ಕ ಕೇಳ್ದೆ ನಾನು. ಯಾಕ್ರಿ ಸಾವ್ಕಾರ ಅಂತ ಕೇಳಿದ್ರು. ಹಣ್ಣ ಹಂಪಲ ಹಾಕೊಂಡ್ ಹೋಗೋಯಾಕ ನೀವು ಎಲ್ಲಾರು ನಿಂತಂದವ್ರದಿರಿ. ಮತ್ ನಿಮ್ಗೆ ಆಸ್ತಿ ಪಾಸ್ತಿ ರಗಡದ ಒಂದಿಷ್ಟು ಹಣ್ಣ ಒಂದಿಷ್ಟು ಜೋಳ ಕೊಟ್ಟು ಕಳಿಸ್ತೀನಿ. ನನ್ ಮಗಳನ್ನ ಕೊಟ್ಟು ಕಳ್ಸತ್ತೆ ಇದ್ದೆ. ಹೌದ್ರಿ. ನಮ್ಮವ್ವ ಏನು ಹೇಳಿಲ್ಲ ಬರೀ ಬೆಟ್ಟಾಗ ಬಾ ಅಷ್ಟ ನೋಡ್ರಿ. ಹೌದು. ನೀನು ಸಾಲಿ ಕಲಿದ್ ಯಾಕೆ ಬಿಟ್ಟಿ? ಹೋಗ್ತೀನಿ ಗೊತ್ತೈತಲ್ರಿ ಮನಿ ಪರಿಸ್ಥಿತಿ ಹಂಗೈತಿ ಅಂತಂದ್ರಿ. ಅಲ್ಲ ನಾನೇ ಪಾಲಿಲ್ಲ ನೀನು ಹಂಗೇನಿಲ್ರಿ ಅವ್ರ. ಬಟ್ ನಮ್ಮ ಮಮ್ಮಿ ಪಾಪ ಅಷ್ಟೆಲ್ಲ ಕಷ್ಟ ಪಡ್ದೆ ನಮ್ ಸಲದ ಅಷ್ಟೆಲ್ಲ ಮಾಡತ್ತ. ಮತ್ ಮನ್ಯಾಗೆಲ್ಲ ನಾ ಮಾಡ್ಕೋತಿರ್ತೀನ್ರಿ. ಅವ್ವದ್ ಕೆಲ್ಸಕ್ಕೆ ಹೋಗ್ತಾರ. ನೋಡಿ ನೀನು 10th ಪರೀಕ್ಷೆದಾಗ ಇಡೀ ಜಿಲ್ಲಾಕ್ಕೆ 1 ನಂಬರ್ ಬಂದಿ. ನೀ ಯಾವತ್ತು ಸ್ಕೂಲ್ ಕಲಿದು ಶಿಕ್ಷಣ ಮರಿಬೇಡ. ಮೊದಲ ಮನುಷ್ಯನಿಗೆ ಶಿಕ್ಷಣ ಬೇಕು. ನೀವೊಂದು ಶಿಕ್ಷಣ ಕಲಿದು ಬಿಡಬೇಡ. ಅಲ್ಲಿ ನೀವೆಲ್ಲ ಹೇಳ್ತೀರಿ ಗೌಡ್ರ, ನಮಗಿಲ್ಲ ಅಷ್ಟು ರೊಕ್ಕ ಬೇಕಲ್ರಿ ಸಾಲಿ ಕಲಿಯಾಕ. ಈಗ ಸಾಲಿ ಕಲಿಬೇಕಾದ್ರ ರೊಕ್ಕ ಬೇಕ್ರಿ. ಮನುಷ್ಯ ಓದ ಇದೆಲ್ಲಾ ನೋಡಂಗಿಲ್ರಿ ಈಗ. ಮೊದಲ ಹೋಗ್ಲಿ ನಮ್ಮವ್ವ ಅದು ಕಷ್ಟಪಟ್ಟು ದಿನ ದುಡದ ಒಂದ್ ಹೊತ್ತಿನ ಕೂಳಿಗೆ ಪರದಾಡ್ತೇವ್ರಿ ನಾವ್. ಅದೆಲ್ಲ ಬಿಟ್ಟ ನಾವ್ ಸಾಲಿ ಯಾವ್ದು ಇದ್ ಅನ್ಕೋತೋದೇವ್ ಅಂದ್ರ
ನಮ್ಗೆ ಹೆಂಗ್ ನಡ್ತಿದ್ರಿ ಗೌಡ್ರ ಅದೆಲ್ಲ? ನೋಡ್ ಚಲಿ, ಶ್ರೀಮಂತಿಕೆ ಬಡತನಿಕೆ ಅನ್ನೋದು ಮಧ್ಯಾಹ್ನ ಬಿಸಿಲಿದ್ದಂಗೆ. ಯಾವ ಕಾಲದಾಗ ಮನುಷ್ಯ ಶ್ರೀಮಂತ ಅಕ್ಕನ, ಯಾವ ಕಾಲದಾಗ ಬಡವ ಅಕ್ಕನ ಅನ್ನೋದು ಎಲ್ಲ ಬ್ರಹ್ಮನಿಂದನೂ ಸಾಧ್ಯವಿಲ್ಲ. ಹೋಗಲಿ, ನಾನು ನಿನಗೆ ಕೊನೆವರೆಗೆ ಸಾಲಿ ಕಲಿಸ್ತೀನಿ, ಕಲಿತೇನು? ನಮ್ಮ ಮನೆ ಬ್ಯಾಡ್ರಿ ಗೌಡ್ರ, ನಿಮ್ಗೆ ಯಾಕೆ ಇನ್ನೊಬ್ರಿಗೆ ನಾವ್ ತೊಂದ್ರೆ ಆಗೋದು ಹೇಳ್ರಿ? ನೀನ್ ಹೋಗಿ ಹೇಳ್ತೀನಿ ನಾನು. ಬ್ಯಾಡ್ರಿ ಗೌಡ್ರ, ನಮ್ ಸಾಲಿಯದ ಏನ್ ಬ್ಯಾಡ್ರಿ, ನಾವ್ ಹಿಂಗ ನೀನು ಸಾಲಿ ಕಲ್ತು 4 ಮಂದಿಯಾಗ ಬಜಾರ್ನಾಗ ಆಚೆ ಬಂದ್ರ ಅದಕ್ಕಿಂತ ಖುಷಿ ಕೊಡವ್ ನನ್ನ ಬಿಟ್ಟು ಬೇರೆ ಯಾರೂ ಇಲ್ಲ. ಯಾಕೋ ಗೌಡ್ರ ಒಂಥರ ಮಾತಾಡತ್ತಾರಲ್ಲ, ಏನು ಏನ್ ತರ ಇಲ್ಲ. ಸಾಲಿ ಕಲಿ ನಿಂದು ಕಲ್ಸು ನಂದು. ನಮ್ಮ ಅವ್ವಾಗ ಒಂದ್ ಮಾತ್ ಕೇಳ್ತೀನ್ರಿ. ನಾ ಎಲ್ಲ ಹೇಳ್ತೀನಿ, ಗಂಡವ್ ನನ್ನ ಬಿಟ್ಟು ಬೇರೆ ಏನೂ ಇಲ್ಲ. ನಾ ಉಗುಳು ಹಾಕಿರಿ ನಿಮ್ಮ ಮಗು ದಾಟಂಗಿಲ್ಲ. ಆಯ್ತ್ರಿ. ನೋಡು, ಈ ಹೊಲ ನಿಂದ ತಿಳ್ಕೊ, ಈ ಆಸ್ತಿ ನಿಂದ ತಿಳ್ಕೊ, ಇಲ್ಲಿ ಏನು ಬೆಳೆಯುವಂತ ಹಣ್ಣು ಹಂಪಲ ಇದೆಲ್ಲ ಜವಾಬ್ದಾರಿ ನಿಂದ ತಿಳ್ಕೊ. ನೀನು ಈ ತೋಟಕ್ಕೆ ಬೇಕಾದಾಗ ಬರ್ಬೋದು, ಬೇಕಾದಾಗ ಹೋಗ್ಬೋದು. ಆದ್ರೆ ನಿನಗೆ ಬ್ಯಾಡ ಬಾ ಅನ್ನೋ ಅಧಿಕಾರ ಯಾರಿಗೂ ಇಲ್ಲ. ಅದು ನೀನು ಒಬ್ಬಕ್ಕಿದೆ. ಅಲ್ರಿ ಗೌಡ್ರ, ನೀವೆಲ್ಲಾ ಹೇಳ್ತೀರಿ, ಜನರ ಕಣ್ಣಿಗೆಲ್ಲ ಇದೆಲ್ಲ ಸರಿ ಅನ್ಸಂಗಿಲ್ರಿ. ಜನರು ತಗೊಂಡು ಏನ್ ಮಾಡ್ತೀಯ? ಜನರು ತಲೆ ಎತ್ತಿ ಅಡ್ಡಾಡಿದ್ರು ಒಂದು ಮಾತು ಮಾತಾಡ್ತಾರ, ಕಿರಿ ಕೆಳಕಿಟ್ಟು ಅಡ್ಡಾಡಿದ್ರು ಒಂದು ಮಾತು ಮಾತಾಡ್ತಾರ. ಮಂದಿ ತಗೊಂಡು ಏನ್ ಮಾಡ್ತೀವಿ? ಹೌದ್ ಬಿಡ್ರಿ ಗೌಡ್ರ, ನೀವ್ ಅಂದಂಗು ಒಂದ್ ಲೆಕ್ಕಕ್ಕೆ ಚಲೋಣ ಹೆಂಗಿದ್ರು ಅನ್ನತಾರ. ಏನು ಈಗ ಮನ್ಯಾಗ ಏನ್ರ ತಿನ್ನಾಕ ಉಣ್ಣಾಕ ಐತೋ ಇಲ್ಲೋ? ಐತ್ರಿ ಗೌಡ್ರಲ್ಲ, ಮಣ್ಣೆ ಮಮ್ಮಿ ಎಲ್ಲಾ ಸುತ್ತಿ ಮಾಡ್ಕೊಂಡ್ ಬಂದಾರ. ಅಲ್ಲ, ಇಲ್ಲಂದ್ರೆ ನನ್ನ ಮುಂದೆ ಸಂಕೋಚ ಬಿಟ್ಟು ಹೇಳು. ಇಲ್ರಿ ಐತ್ರಿ ಎಲ್ಲ ಐತಲ್ಲ, ಐತ್ರಿ. ಎಲ್ಲಾರ ಟೈಮ್ದಾಗ ನನಗೆ ಭೇಟಿ ಆಗು. ಆಯ್ತ್ರಿ. ನಿನ್ ವಯಸ್ಸೆಷ್ಟು? ನಂಗ ವಯಸ್ಸು 20 ರೀ ಗೌಡ್ರ. ನೋಡುತ್ತೀರಿ, ಗಿಡದಾಗ ಹಣ್ಣ ದ್ವಾರಕ್ಕೆ ಬಂದಾಗ ಚಂದ, ಎಣ್ಣಿಗೆ 18 ಆದಾಗ ಚಂದ. ಆ 18 ಮುಗಿದು 20 ಯೌವನ ತುಂಬಿದ ಹರಿಯದ ಹುಡುಗಿ ನೀವು. ಗೌಡ್ರ, ಯಾಕ್ರಿ ಕೈ ಹಿಂಗ್ ಇಡಾಕ್ತಿರಲ್ರಿ? ಕೈ ತೆಗಿರಿ. ಏನ್ ತಪ್ಪಾಯ್ತು? ಈಗೆಲ್ಲ ಹಿಂಗೆಲ್ಲ ಕೈ ಇಡಾಕ್ ಹೋಗ್ಬಿಡ್ರಿ, ಕೈ ತೆಗಿರಿ. ಇಲ್ಲ ಚೆಲ್ಲಿ, ನೀವ್ ಇಲ್ಲಿ ಹಿಂಗೆಲ್ಲಾ ಮಾಡಕ್ ಹೋಗ್ಬೇಡ್ರಿ ಗೌಡ್ರ. ಹಿಂಗೆಲ್ಲಾ ಮಾಡಿದ್ರ ನಾ ಲಬ ಲಬ ಹೊಳ್ಕೊಂಡ್ ಮಂದಿನ ಕೂಡಿಸ್ತೀನ್ರಿ. ಮತ್ತ ಚೆರಿಗೆ ಕಪ್ಕೊಂಡು ಕೈ ಬಿಡ್ರಿ, ಕೈ ಬಿಟ್ಟು ಮಾತಾಡ್ರಿ ಗೌಡ್ರ. ಇದು ತ್ವಾಟ ನಂದು. ತೋಟ ಇರ್ಲಿ ಏನ ಇರ್ಲಿ, ನನ್ ಕೈ ಬಿಟ್ಟು ಮಾತಾಡ್ರಿ. ಬಡ್ರು ಹುಡುಗಿ ಅಂತ ನಿನ್ ಕೈಯ ಮೈಯ ಮುಟ್ಟು ಮಾತಾಡಿದ್ರ ನಾನು ಸಾಲಿ ಕಲ್ ತೆಗಿದೀನ್ರಿ, ನನಗೂ ಕಾನೂನದ ಎಲ್ಲಾ ಗೊತ್ತದಾರಿ. ಚೆರಿಗೆ ಕೈ ಬಿಡ್ರಿ ಗೌಡ್ರ. ನಾ ಹೇಳಿದಷ್ಟೇ ಕೇಳು. ಊರಾಗ ನಿಮ್ ಮಾನ ಮರ್ಯಾದಿ ಬಾಳ ಐತಿ, ಅದನ್ನ 5 ಸೆಕೆಂಡ್ ತೆಗಿತೀನ್ರಿ. ಮತ್ತ ಇದನ್ನ ಈ ಊರಾಗ ನಿನ್ನ ಕೇಳೋಣ. ಅದು ಯಾವ ಕೇಳವಂತಲ್ರಿ, ಬಡ್ರು ಹುಡುಗಿ ಅಂದ್ರ ಏನ್ ತಿಳ್ಕೊಂಡ್ರಿ ನೀವು? ಆ ಮತ್ ನೀ ಯಾಕೆ ಇಟ್ಟಿದ್ದೀವಿ ನನ್ ತೋಟಕ್ಕೆ ಬಂದಿ? ನಮ್ಮ ಮಮ್ಮಿ ಹೋಗನ ಬಂದಿನ್ರಿ. ನಿಮ್ಮ ಅವ್ವ ನಿನ್ ಹೇಳಿಲ್ಲ? ನಮ್ಮ ಏನ್ ಹೇಳ್ತಾಳ ನನಗ್ರಿ? ಚೆರಿಗೆ ಕೈ ಬಿಟ್ಟು ಮಾತಾಡ್ರಿ. ಹೇಳ್ತೀನಿ ಕೇಳು. ಒಮ್ಮಿ ಹದ್ದ ಕಣ್ಣು ಇಡ್ತು ಅಂದ್ರ ಕುಟ್ಟಿ ತಿನ್ನುವರೆಗೆ ಬಿಡಂಗಿಲ್ಲ. ನಾ ಹದ್ದಿನ ಕಣ್ಣು ತೆಗದಕ್ ಬಿಡ್ತೇನ್ರಿ. ನಾ ನೋಡು, ಹೆಚ್ಚ ಕಡಿಮೆ ಏನಾರ ಒಂದ್ ಮಾತು ಮಾತಾಡ್ತಿವ್ಕೊರಿ, ಹೆಣ್ಣಲ್ಲ ಮತ್ ನಾ ಬ್ಯಾರೆ ಮಾಡ್ದಾಡ್ಬೇಕೈತ್ರಿ. ಏ ಚೆರಿಗೆ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಾ ಹೇಳ್ದಂಗ ನೀ ಹೂ ಅಂದಿ ಅಂದ್ರ ಈ ಊರಾಗ ನಿಂದಂತ ಶ್ರೀಮಂತಿಯೇ ಯಾರು ಇಲ್ಲ. ರೊಕ್ಕದಾಸಿಗಿ ನಾವ್ ಬಲ್ಲಂಗ ಮಾಡೋರಲ್ರಿ. ಪಟ್ಟಣದಾಗ ಹುಟ್ಟಿರ್ಬೋದ್ ನಾವ್, ಆದ್ರ ಗಂಜಿ ಕುಡ್ದು ಬಳಿತೇವ್. ನಿಮ್ಮಂತವ್ರಿಗೆ ರೊಕ್ಕದ ಆಸೆಗಾಗ್ಲಿ ಆಸ್ತಿ ಅಂತಸ್ತ ಆಸೆಗಾಗ್ಲಿ ನಮ್ಮ ಮಾನ ಮರ್ಯಾದಿ ಕಳ್ಕೊಳಂಗಿಲ್ಲ ನಾವ್. ನೆನಪಿಟ್ಕೊಡ್ರಿ ಗೌರ, ನಾವ್ ಇದ್ದಿರ್ಬೋದ್ ನೋಡಕ ಬೌಡ್ರ ಇದ್ದಿರ್ಬೋದ್, ನಮ್ ಕಡೆ ರೊಕ್ಕ ಇರ್ಲಿರ್ಬೋದ, ಆದ್ರ ನಿಮ್ಮಂತ ಮೂರ್ಖರ ಕೈಯಾಗ ಬದುಕಂಗಿಲ್ಲ ನಾವ್. ನಾ ಹೆಣ್ಣಾಗಿ ಮಾತಾಡ್ತೀನಿ ಕೇಳ್ರಿ. ಹೆಚ್ಚ ಕಡಿಮೆ ನನಗ್ ಒಂದ್ ಮಾತು ಮಾತಾಡಿ ನನಗ್ ಏನಾರ ಮಾಡಿದ್ರೆ ತಿಳ್ಕೊರಿ, ನಾವ್ ಚಾಮುಂಡಿಯಾಗೆ ಜೀವ ಹೊಡ್ಯಕ್ ಹೋಗಿಸರಂಗಿಲ್ಲ. ಏ ಚೆರಿಗೆ, ನಿನ್ನ ಶೀಲ ತಗೊಳ್ಳೋದು ಎಷ್ಟೊತ್ತ ಜೀವ ಹೊಡೆದ ಬದುಕ್ತೇನ, ಆದ್ರ ನನ್ನ ಮಾನ ಕರೆದು ಬದುಕಂಗಿಲ್ರಿ. ನಾ ಈ ಗೌಡ ಮನಸ್ಸು ಮಾಡಿಂದ ಇಲ್ಲಿವರೆಗೆ ಯಾ ಹಕ್ಕಿಯನ್ನು ಕುಕ್ಕದೆ ಬಿಟ್ಟಿಲ್ಲ. ಈ ಗೌಡ ಹಕ್ಕಿ ರುಂಡ ಹೆಚ್ಚಿಕಿ ಚಂಡಾಡಿ ಬರ್ತೇನೆ ಚಾಮುಂಡಿ ತರೋಣ. ಹೋಗ ಹೋಗು. ಹಣಕ್ಕಾಗಿ ಆಸ್ತಿಕ್ಕಾಗಿ ನಿಮ್ಮಂತ ಹೆಣ್ಣುಗಳು ನಾ ಎಷ್ಟೋ ಹೆಣ್ಣನ್ನು ನೋಡಿ ಹೋಗು. ಅದು ಏನು ಮಾಡ್ತೀಯ ಮಾಡು. ಯಾರೋ ಮಾಡಿದ ತಪ್ಪಿಗಾಗಿ 1000 ಮಂದಿ ಒಬ್ಬರು ಮಾಡಿದ್ದ 1000 ಮಂದಿನೂ ಮಾಡ್ತಾರ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನ ನೆನಪಿಟ್ಕೋರಿ, ಕಾಮುಕ ದೃಷ್ಟಿಯಿಂದ ಬಿಟ್ಟು ಒಳ್ಳೆ ದೃಷ್ಟಿ ನೋಡ್ರಿ ಹೆಣ್ಮಕ್ಳನ್ನೆಲ್ಲ. ಕೈ ಬಿಡು, ನಿನ್ನ ಮಗ ವಯಸ್ಸಿನ ಕದ ಹಾಕಿ
ಊರಾಗ ಒಂದ್ ದೊಡ್ಡ ಹೆಸರು ಕಳ್ಕೊಂಡ್ ಕೂತಿ ಮತ್ ಇದೇ ಕಂಬ ಕಟ್ಟು ಬಡಿತೀವಿ ನೀನು ಕಣ್ಣ ನೀರ್ ತೆಗಿತೀವಿ ಹೋಗನೆ ಹೋಗು ಯಾರು ಕರ್ಕೊಂಬ ಹೋಗು ಅನ್ನ ತಿಂತೇವ್ ಮತ್ತೇನ್ರ ತಿಂತೇವ್ ಏ, ಮಗನ ಕೈ ಕಾಲು ಬಾಯಿ ನಾನು ನೋಡ್ಕೋತೀನಿ ಮಂದಿನ ಕರ್ಕೊಂಬರ ಹೋಗ್ರಿ ನೋಡ್ ಊರ ಬಪ್ಪ ಕೊಡಿಸಿ ಬಡಿತೀನಿ ನೀನ್ ಅವನ ಬಾಯಾಗ ಹೊಡಿತೇನೆ ಮಗನ ಬಾಯಿ ಬಿಟ್ರ ನೋಡು ಹುಷಾರಿ ಶಂಕರ ಅಕ್ಕ ಕೈ ಊರನ್ ಮಂದಿ ಕರ್ಕೊಂಡ್ ಬರ್ತೀನಿ ಹೋಗ್ರಿ ಏಯ್ ಇಲ್ಲೇ ಕುಂದ್ರು ಏನಿಲ್ಲೇ ಕುಂಡ್ರತಿ ಇಲ್ಲೇ ಕುಂದ್ರು ನೀಚ ಗೌಡ ಸರಿ ನಾ ಇಲ್ಲಿವರೆಗೆ ಇಷ್ಟೆಲ್ಲ ಮಾತಾಡಿದ್ದು ಕರೆಯಕ್ಕೆ ತಿಳ್ಕೊಂಡೇನು ನಾನು ನನ್ನ ತಂದಿದ್ದಂಗೆ ನಿಮ್ಮ ಸೀರೆ ಎಷ್ಟು ಬಂದೋಬಸ್ತ್ ಐತಿ ಅಂತ ನಾ ಪರೀಕ್ಷೆ ಮಾಡಿದೆ ನಾ ಅಂತ ಮನುಷ್ಯ ಅಲ್ಲ ಚೆಲಿವಿ ನೀನು ನನ್ನ ಮಗಳಿದ್ದಂಗೆ ಯಾಕೆ ಮಂದಿ ಕರೆಸಿ ಬೊಬ್ಬಟ್ಟು ಮಾಡ್ತಿ ಅಂದ್ರೆ ನಿಮ್ಮ ಅವ್ವ ನಿನ್ನ ಬಗ್ಗೆ ಭಾಳ ಹೇಳಿದ್ಲಿ ನನ್ನ ಮಗಳು ಎಂತ ಸೀಟಿಯಾಗಿದ್ರು ಗೌಡ್ರ ಆಕಿನ ಶೀಲ್ ಅಂದ್ರೆ ಬಂಗಾರ ಶೀಲ್ ಅಂದ್ರೆ ಆಕಿನ ಸಂಸಾರ ಶೀಲ್ ಅಂದ್ರೆ ಸರ್ವಸ್ವ ಅಂತ ಹೇಳಿದ್ಲು ಅದನ್ನ ಚೆಕ್ ಮಾಡಕ್ಕೆ ನಿನ್ನ ಕೈ ಹಿಡದೆ ಹೊರತಾಗಿ ಯಾವ ಉದ್ದೇಶದಿಂದ ಹಿಡಿದಿಲ್ಲ ಚೆಲಿವಿ ಇದು ನಿಜ ಅಂತ ತಿಳ್ಕೊ ಹೌದ್ರಿ ಗೌಡ್ರ ನೀವೆಲ್ಲ ಹಿಂಗ್ ಮಾಡುದ್ ನೋಡಿ ನಾ ತಪ್ಪ ತಿಳ್ಕೊಂಡ್ರೆ ಗೌಡ್ರ ನನ್ ಕ್ಷಮಿಸ್ರಿ ಗೌಡ್ರ ಇಲ್ಲ ಚೆಲಿವಿ ಸಂದರ್ಭ ಹಂಗೆ ನಡ್ಕೊಂಡಾಗ ಯಾವ ಹೆಣ್ಣಿಗಾದ್ರೂ ಕೋಪ ಬರ್ತೈತಿ ಯಾವ ಹೆಣ್ಣಾದ್ರೂ ಕೋಪಿಷ್ಟ ಆಗ್ತಾಳ ಮನಸ್ಸು ಮಾಡಿದ ಚಾಮುಂಡಿಯಾಗಿ ಎದ್ದು ನಿಂತಿರ್ತಾಳ ನಿಮ್ಮವು ಹೇಳಿದಂತೆ ನೀನು ಮಹಾಶೀಲವರ್ತಿ ಮಹಾಪತಿವರ್ತಿ ಹೆಣ್ಣ ಎಂಬುದು ನಿಮ್ಮವ್ವ ಎಂದು ಹೆತ್ತಾಳ ಅಂದ ನಿಮ್ಮವನ ಜನ್ಮ ಸ್ವಾರ್ಥಕ್ಕಾಗಿದ ಚೆಲಿಗೆ ಸ್ವಾರ್ಥಕ್ಕಾಗಿದ್ದ ಆಯ್ತ್ರಿ ಗೌಡ್ರ ನೀವು ನನ್ ತಂದೆ ಸ್ಥಾನದಾಗ ನಿಂತ ನನ್ನ ಪರೀಕ್ಷೆ ಮಾಡಿರಿ ಆದ್ರ ನಾನ ನಿಮ್ಮನ್ನ ತಪ್ಪ ತಿಳ್ಕೊಂಡಿನ್ರಿ ಗೌಡ್ರ ನನ್ ಕ್ಷಮಿಸ್ರಿ ಗೌಡ್ರ ಇರ್ಲಿ ಚೆಲಿಗೆ ಯಾವಾಗ ಈ ತುಂಬಿದ ತೋಟದಾಗ ಅಪ್ಪ ಅಂತ ಒಪ್ಕೊಂಡು ನನ್ನ ಪಾದ ಮುಟ್ಟಿ ಸಾಕ್ಷಿ ಮಾಡಿ ಅಂದ್ರ ಇವತ್ತಿನಿಂದ ನೀನ್ ಎಲ್ಲಾ ಜವಾಬ್ದಾರಿ ನನಗಿರ್ತದ ಚೆಲಿವಿ ನೋಡಿ ಚೆಲಿವಿ ಮನುಷ್ಯನಿಗೆ ಕಣ್ಣಾಗ ನೀರು ಬರುವುದು ಎರಡೇ ಸಲ ಒಂದು ಜನ್ಮ ಕೊಟ್ಟು ತಾಯಿ ಸತ್ತು ನಿಂತರ ಇನ್ನೊಂದು ಒಂದು ಹೆಣ್ಣು ಅಳುತ್ತಿರುವ ದುಃಖವನ್ನು ಕಂಡಾಗ ಮನುಷ್ಯನ ಕಣ್ಣೀರು ತಾನಾಗಿ ಬರುತ್ತದೆ ಚೆಲಿವಿ ನಿನಗೆ ನನ್ನ ಆಸ್ತಿಯಲ್ಲಿ ಅರ್ಧ ಹೋಗಲಿ ನಿನ್ನನ್ನು ಮಾಡಿಕೊಟ್ಟು ಒಳ್ಳೆ ರೀತಿಯಿಂದ ಗಂಡನ ಮನೆಗೆ ಸೇರಿಸುವಂತ ಜವಾಬ್ದಾರಿ ನನಗಿರ್ತದ ಚೆಲಿ ನೋಡ್ ಚೆಲಿ ನೀನು ಎಷ್ಟೇ ಆಗಲಿ ಮುಂದೆ ಬಾಳಿ ಬದುಕಬೇಕಾದಾಗ ಇಲ್ಲಿ ವಿಷಯ ಯಾರ ಮುಂದೆ ಹೇಳಕ್ ಹೋಗಲ್ಲ ಯಾಕೆ ಮಂದಿ ತಪ್ಪು ತಿಳ್ಕೊತಾರ ಸರಿ ತಿಳ್ಕೊತಾರ ಇಲ್ಲಿ ಆಗಿದ್ದು ಇಲ್ಲೇ ಮಾಡ್ತುಬಿಡು ಇವತ್ತೇ ಹೋಗಿ ಯಾವ ಊರಾಗರ ನಿನಗ ತಕ್ಕಂತೆ ಒಳ್ಳೆ ಹೊರ ಹುಡುಕಿ ನಿನ್ನ ಮದುವೆ ಮಾಡಿಕೊಟ್ಟು ನಿನ್ನ ತಂದೆ ತಾಂದಾಗ ನಿಂತು ಎಲ್ಲಾ ಜವಾಬ್ದಾರಿ ನಾನು ಇಸ್ಕೊತೀನಿ ಇದಕ್ಕೇನಂತ ಚೆಲ್ಲಿ ನಿಮಗ್ ಹೆಂಗ್ ನಾನ್ ಧನ್ಯವಾದ ತಿಳಿಸ್ಬೇಕಂತ ನನಗೆ ಗೊತ್ತಾಗಲ್ಲಾಗಿತ್ರಿ ಗೌಡ್ರ ಆ ನಿಮ್ ಬಗ್ಗೆ ಏನೇನೋ ತಪ್ಪು ತಿಳ್ಕೊಂಡು ಏನೇನೋ ಮಾತಾಡ್ಬಿಟ್ನಿ ನೋಡು ಚೆಲ್ಲಿ ಬಹಳ ದಿವಸದಿಂದ ಹರಕೆ ಹೊತ್ರ ನನಗೆ ಹೆಣ್ಣು ಮಗು ಹುಟ್ಟು ನೀನೇ ನನ್ನ ಮಗಳ ತಿಳ್ಕೊಂಡು ಅದೆಲ್ಲ ಅಧಿಕಾರ ಅಪ್ಪ ಹಣ್ಣು ಇಲ್ಲಂತ ಕೊರತೆ ಬಾಳ ಇತ್ರಿ ನನಗ ಆದ್ರ ನಿಮ್ಮನ್ನ ನನ್ ಸಿಕ್ವಲ್ಲ ನಂಗೆ ಯಾವ ಕೊರತಿನೂ ಇಲ್ರಿ ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನಿನ್ನಂತ ಅಪ್ಪ ಇಲ್ಲ ನೀನೆ ನನ್ನ ಜೀವ ನೀನೆ ನನ್ನ ದೈವ ಯಾವ ದೈವ ತಂದವರವು ಎಂದು ನಾನು ಅರಿಯನು ನಿನ್ನಂತ ಮಗಳು ಇಲ್ಲ ನೀನೆ ನನ್ನ ಪ್ರಾಣ ನೀನೆ ನನ್ನ ದೈವ ನಿನ್ನ ಬಿಟ್ಟರೆ ನನಗಾರು ಇಲ್ಲ ಅಪ್ಪ ಆಯ್ತು ನೋಡು ಚೆಲಿವಿ ಈ ರಸ್ತಾದಾಗ ಹಾಸಿ ನೀವು ಹೊಂಟಿ ಅಂದ್ರೆ ಗೌರಿನ ಮಗಳನ್ನು ಗಟ್ಟ ನಿನ್ನ ಬಲ್ಲಿರ್ಲಿ ನಡಿ ಇವತ್ತೇ ಹೋಗಿ ನಿನಗೆ ಸರಿಯಾದ ವರ ಹುಡುಕಿ ನಾನು ಮಾಡಿಕೊಡ್ತೀನಿ ನಡಿ ಆ ಗೌಡ ಚಳಿ ಬಿಟ್ರ ಪಾಡ ಬಿಡ್ಲಿ ಕಂಡ್ರಿ ಅವನ ಹದ್ದಾಗ್ ಗಡೆ ಕೋಳಿ ಹಾಕ್ತೀನಿ ಸಾಯ ಸುಡ್ರಿ ನಾ ಜೈಲ್ ಹೋದ್ರು ಪರವಾಗಿಲ್ಲ ಯಾರು ಇಲ್ಲಿ ನೋಡಿಲ್ಲ ಅವನ ಎಪ್ಪ ಏನೋದೇವ ತರಬೋಣ ಆ ಗಂಗನ ಮನೆ ಚಳಿಯಿಲ್ಲ ಹೌದು ನಮ್ಮ ಚೆಲಿ ಗಂಗನ ಮಗಳು ಆ ಗೌಡ ಹೇಳಿದಾಗ
ಹಾಕತ್ತಂತ ಕೈ ಯಾರು ಬಾರು ಅಣ್ಣ ಎಲ್ಲಿ ಅಲ್ಲಿ ಗಿಡದ ಮಧ್ಯಾಗ ನಡಿ ಹೋಗ್ ನಡಿ ಬಾ ಅಣ್ಣ ಜಲ್ದಿ ಬಾ ಅಣ್ಣ ಅಲ್ಲೇ ಶಂಕರ ನಿಂದ್ರಿಲಿ ಹಾ ಆ ಚಳಿ ಇಲ್ಲಿ ಯಾಕೆ ಬಂದಾಳ ಅಕ್ಕೆ ಏನ್ ಗೊತ್ತಪ್ಪ ನಾವು ಮೇ ಹಾಕತ್ತಿದ್ದೆ ಸಾಕು ಕೇಳ್ತು ಓಡ್ ಬಂದ್ ನೋಡಿದ್ನಿ ಕೈ ಹಿಡಿದು ಜಗ್ಗುದು ಹಂಗ ಮಾಡಕತ್ತ ಅದಕ್ಕೆ ನಿನ್ ಕಡೆ ಮರ ಎಲ್ಲದ ನೀವು ಅಲ್ಲಿ ಗಿಡದ ಮಧ್ಯ ಕುಂತಾನ ಬಾ ಬಾ ಅಪ್ಪ ಬಾ ಇಲ್ಲಿ ಯಾಕವ ಅಲ್ಲ ಹೊಲ ಎಷ್ಟು ಎಕರೆ ಐತಿ ನಮ್ ಹೊಲ ಕೇಳ್ತೀಯ ಹ್ಮ್ ಇದು ತೋಟ ಒಂದ 8 ಕೂರಿಗೆ ಐತಿ 8 ಕೂರ್ಗೆ ಅಂದ್ರ 8 ಕೂರಿಗೆ ಅಂದ್ರ ನಿನ್ ಏನ್ ಹೇಳ್ಬೇಕು ಆ ಕೂರಿಗೆ ಅಂದ್ರ ಒಂದೊಂದು ನಂಬರ ಆತ ಅಲ್ಲಿ ಒಂದು 20 ಎಕರೆ ಮಡ್ಡಿ ಐತಿ ಹಾ ಹಾ ಆ, ಮತ್ತು ಮಡಿ ಹೊಲ ಐತಿ ಹಾ ಬಜಾರ್ನ ಸಾಕಷ್ಟು ಆಸ್ತಿ ಐತಿ ಅದಕ್ಕ ಈ ಊರಾಗ ನಮಗ ಗೌಡ್ರ ಅಂತ ಕರಿತಾರ ಹೌದಪ್ಪ ಅವಿ ನಿನ್ನ ಮದುವೆಗೆ ಈ ತೋಟ ಬೇಕು ಏನ್ ಮಡ್ಡಿ ಹೊಲ ಬೇಕು ಅಪ್ಪ ನಂಗೇನೋ ಬೇಡ ನೀನು ಪ್ರೀತಿ ಒಂದಿದ್ರೆ ಸಾಕು ಇಲ್ಲ ಮಗಳ ಇವಾಕಿ ನೀವು ಒಬ್ಬಾಕಿ ಮಗಳು ಇದು ಎಲ್ಲಾ ಆಸ್ತಿಗೆ ನೀನೇ ಹಕ್ಕದಾರ್ತಿ ನಿನ್ನ ಬಿಟ್ರೆ ನನ್ನ ಜೀವನದಾಗ ಏನೈತಿ ಬಾ ಹೋಗು ಎಲ್ಲ ನಮ್ಮ ತೋಟ ತೋರಿಸ್ನತ್ತ ಅಡ್ಡಾಡಿ ನೋಡ್ಕೊಂಡು ಯಾ ಇನ್ ಯಾವತ್ತು ಆಳ ಹೋಳ ಬಂದಾಗ ಅವ್ರ ಜವಾಬ್ದಾರಿ ಲೆಕ್ಕ ಪಕ್ಕ ಹಚ್ಕೊಂಡು ಇರೋ ಜವಾಬ್ದಾರಿ ನಿಂದು ಆಯ್ತಪ್ಪ ನನಗೆ ಯಾವ ಜವಾಬ್ದಾರಿ ಇಲ್ಲ ಅದೇ ಮನ್ಯಾಗ ಬಿಟ್ಟು ಸಾಕು ಆಯ್ತಪ್ಪ ಇನ್ಮೇಲೆ ಏನು ಟೆನ್ಷನ್ ತಗೋಬೇಡಲ್ಲ ನೋಡು ಮಗಳೇ ಆದಷ್ಟು ಬೇಗನೆ ಲಗ್ನ ಆಗಿ ನಿನ್ನ ಗಂಡನ ಕೂಡ ಒಳ್ಳೆ ರೀತಿಯಿಂದ ಸಂಸಾರ ಮಾಡಿ ಹಾ ಬರುವ ವರ್ಷನೊಟ್ಟಿಗೆ ಇದೇ ದಿನಕ್ಕೆ ನನ್ನ ಕೈಯಾಗ ಮೊಮ್ಮಗನ ಕೊಡ್ತೀನಿ ಅಂತ ಸಾಕ್ಷಿ ಮಾಡಿ ಹೇಳು ಆಯ್ತಪ್ಪ ನಿನ್ ಆಸೆ ಆದಷ್ಟು ಜಲ್ದಿನ ನೆನಸು ಮಾಡ್ತೀನಿ ಹೌದು ನಿನಗೇನ್ ಹೆಣ್ಣು ಮಗು ಬೇಕು ಗಂಡು ಮಗು ಬೇಕು ನಂಗೆ ಯಾವ್ದಿದ್ರು ಅಪ್ಪ ಓಕೆಪ್ಪ ಹಂಗಲ್ಲ ಚೆಲುವಿ ನನಗೆ ನಿನ್ನಂತ ಚಂದುಳು ಚೆಲುವಿ ನಿನ್ನ ಹೊಟ್ಟೆಯಾಗ ಬಂದು ಆ ಹುಡುಗಿನ ನಾ ಮದುವೆ ಆಗಮ್ಮ ಹೌದು ಮತ್ತ ಅದಲ್ಲ ಬಾ ಹೋಗು ಇದು ಚೆಲುವಿ ನಾವು ಸ್ವಲ್ಪ ತೋಟಕ್ಕೆ ನಿಲ್ಲಿ ನಾವು ಸ್ವಲ್ಪ ಕರೆಂಟ್ ಚಾಲು ಮಾಡಿ ಕೇಸಿಂದ ಆ ಕಬ್ಬಿಗೆ ನೀರ್ ಬಿಟ್ಟು ಬರ್ತೀನಿ ನಾ ಊರಾಗ ಹೋಗ್ತೀನಪ್ಪ ಮತ್ ಲೇಟ್ ನಾನು ಬರ್ತೀನಿ ಇಬ್ರು ಕೂಡ ಹೋಗುಣತ್ತ ನಾ ಕರೆಂಟ್ ನೀರ್ ಚಾಲು ಮಾಡಿ ಬರ್ತೀನಿ ನೀವು ಸ್ವಲ್ಪ ಮೆಕ್ಕೆಜೋಳಕ್ಕೆ ನಡಿಯಲ್ಲ ಆಯ್ತಲ್ಲ ಯಾರು ಗುಬ್ಬಿ ಅದು ಕೂತಿರ್ತಾವ ಹೊಡಿ ಹಾ ಆಯ್ತಪ್ಪ ಹೋಗಿ ಬರ್ತೇನೆ ಹಾಪ ಎಷ್ಟ್ ಚಂದ ಐತಿ ಹೊಲ ಇದು ಗಿಡ ಹೆಂಡತಿ ಆಹಾ ಪುಣ್ಯ ಮಾಡಿನ ಇಂಥ ಸಂದಾಗಿರ್ಬೇಕಂದ್ರ ಅಲ್ಲ ಸಣ್ಣ ವಯಸ್ಸಿನ್ಯಾಗ ನಮ್ಮಪ್ಪ ನನ್ ಬಿಟ್ಟ ಹೋದ್ ಜಲ್ದಿನ ಅವಾಗ ತಂದಿನ ಕಳ್ಕೊಂಡಿ ಇಟ್ಟು ದಿನ ಆದ್ರೂ ತಂದಿ ಪ್ರೀತಿ ಅನ್ನೋದು ಏನ್ ಅನ್ನೋದು ಗೊತ್ತಿದ್ದಿಲ್ಲ ನಮ್ಮ ಪಾಪ ಹಗಲ ರಾತ್ರಿ ಅನ್ಲಾರ್ದ ದುಡೋದು ಮಾಡಿ ನನ್ ಇಷ್ಟ ಚಂದ ಇಷ್ಟ ಅಂದ ಇಷ್ಟ ಹಿಂಗ್ ಮೈ ತುಂಬ ಅರಿಬಿ ನನಗ್ ಬೇಕು ಬ್ಯಾಡ ಎಲ್ಲಾ ನಮ್ಮ ಮೌನ ಮಾಡ್ತಿದ್ಲ ಆದ್ರ ನನಗ್ ಒಂದೇ ಒಂದ್ ಕೊರಗಿತ್ತು ಅದೇನಂದ್ರ ನಮ್ಮ ಅಪ್ಪ ಇಲ್ಲ ಅನ್ನೋದು ಒಂದೇ ಒಂದ್ ಕೊರಗಿತ್ತು ಆದ್ರ ಅದ್ ಇವತ್ತ ನನಸಾತ್ ನನಗ ಆ ಗೌಡ್ರ ಹೇಳಿದ ಮಾತು ಕೇಳಿದ್ರ ನನ್ ಎದಿ ಜಲ್ ಅಂತತಿ ಅವ್ರ ನೀನೇ ನನ್ನ ಮಗಳು ಅಂದ್ರ ಯಾರನ್ರ ಕಂಬು ಕಟ್ ಹೊಡೆದ್ರು ಕಣ್ಣಾಗ ನೀರ್ ಬರ್ತಿದ್ದಿಲ್ಲ ಆದ್ರ ಅವ್ರ ಉಕ್ಕಿ ಕಣ್ಣಾಗ ನೀರ್ ದಳ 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 ಉಕ್ಕಿದ್ದು ಆ ಕಣ್ಣೀರ್ ಕಂಡ್ರೆ ನನಗ ಇನ್ನತ್ತನ ಸೊಗಸಿಲ್ಲ ಆದ್ರ ಅಪ್ಪ ಇದ್ರ ಇಟ್ಟು ಪ್ರೀತಿ ತೋರಿಸ್ತಿದ್ದು ಇಲ್ಲೋ ಗೊತ್ತಿಲ್ಲ ಆದ್ರ ಅಪ್ಪನ ಕಿತ್ತ 10 ಪಟ್ಟ ನನಗ ಪ್ರೀತಿನ ತೋರಿಸ್ತಾನ ಅಪ್ಪ ಇದ್ರ ನನಗಿಟ್ಟು ಪ್ರೀತಿ ಸಿಗ್ತಿದ್ದಿಲ್ಲ ಆದ್ರ ನನ್ನ ಎಷ್ಟು ಚಂದ ಪ್ರೀತಿ ಇಲ್ಲ ಹೆಂಗ ಪರೀಕ್ಷೆ ಮಾಡ ನನ್ನ ಅಪ್ಪ ಆ ದೇವ್ರ ಭಗವಂತ ನನಗ್ ಸುಖ ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ ಅವನು ಬರೋ ಕಷ್ಟ ಎಲ್ಲ ನನಗ್ ಕೊಟ್ಟ ನನಗ್ ಬರೋ ಸುಖ ಎಲ್ಲ ನಮ್ಮ ಅಪ್ಪಗ್ ಹೋಗ್ಲಿ ಬಬ್ಲಾದಿ ಮುತ್ಯ ನಿನ್ನ ಮ್ಯಾಲ ಬಹಳ ನಂಬಿಕೆ ಐತ್ ನನಗೇನ್ ಮಾಡ್ತೀವೋ ಬಿಡ್ತೀವೋ ನನಗ್ ಗೊತ್ತಿಲ್ಲ ಆದ್ರ ನಾನು ನಂಬಿ ನನ್ನ ಮಗಳ ಅಂತ ಬಾಯಿ ತುಂಬ ಕರ್ದನ್ಲ ಅವ್ನ್ ಚಂದಿಡೋ ದೇವ್ರೆ ಅವ್ನ್ ಚಂದಿಡ ನಾನ್ ನಿನಗೆ ಇಷ್ಟು ದಿನ ಆದ್ರೂ ಏನೂ ಕೇಳಿಲ್ಲ ನಮ್ಮ ಕಷ್ಟದಾಗಿದ್ರು ನಾ ಕೇಳಿಲ್ಲ ನಮ್ಮ ಅಪ್ಪ ಕಳ್ಕೊಂಡ್ರು ನಾನೇನೇನು ಕೇಳಿಲ್ಲ ಆದ್ರ ಇಂತ ಅನಾಥ ಮಗಳಿಗೆ ಒಬ್ಬ ತಂದೆ ಕೊಟ್ಟಿಲ್ಲ ಅವನ ಚಂದಿಡು ಮುತ್ಯ ಚಂದಿಡು ಬ್ಯಾಡ ನಾ ತುಂಬಿ ಹೊಲ್ದಾಗ ಅಳಬಾರ್ದು ಯಾವತ್ತು ನಮ್ಮ ಅಪ್ಪ ಸಿಕ್ಕಾಣ ಖುಷಿ ಐತಿ ನನಗೆ ನಮ್ಮ ಅವಾಗ ಹೋಗಿ ಆತನ ನನಗ ಬಾ ಖುಷಿ ಆಗೈತತ್ ಅವ್ರ ಅನ್ಕೊಂಡಾಗ ಚಲೋ ಹುಡುಗರು ಮದುವೆ ಆಗಿ ಅವ್ರ ಕನಸ ಆದಷ್ಟು ಜಲ್ದಿ ನೆನಸು ಮಾಡ್ತೀನಿ ನಾ ಅವ್ರ ನನಗ್ ಬಿದ್ರೆ ಸಾಕ್ ಬೇಡ ನಾ ಬಾ ಫೀಲ್ನಾಗ ಹೋಗ್ಬಾರ್ದು ಮತ್ತ ಎಲ್ರು ನೋಡಿದೆ ಅಂದ್ರೆ ಪಾಪ ಅವನು ಅಳ್ತಾರ ಬೇಡ ಹೋಗಿನ್ನ ಅಲ್ಲ ನಮ್ಮ ಅಪ್ಪನ ಮೆಚ್ಚಿನ ಮಗಳು
ಇವತ್ ನಂಗ್ ಬಾಳ ಅಂದ್ರೆ ಬಾಳ ಖುಷಿ ಆಗೈತಿ. ನನ್ನ ಜೀವನದಾಗ ಇಟ್ಟು ಹುಟ್ಟಿ ಇಟ್ಟು ದೊಡ್ಡಕ್ಕಾದ್ರು ನನಗ ಒಂದಿನಾನು ಖುಷಿ ಆಗಿದ್ದಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ನೋವುದಾಗ ಬದುಕಿ ಆ ದೇವ್ರ ಇವತ್ತು ಕಣ್ಣು ತೆರೆದು ಅನ್ಸಾತೈತಿ ನನಗ. ಇವತ್ ನಂಗ್ ಬಾಳ ಅಂದ್ರೆ ಬಾಳ ಖುಷಿ ಆಗತೈತಿ ನನಗ. ಯಾಕ ಚಳಿ ಯಾಕ ಎಲ್ಲಿದಾವ ಎಲ್ಲಿ ನಿಮ್ಮ ಅಕ್ಕ ಗೌಡನೇ ಕೈ ಜಿಗಡ ಎಲ್ಲಿ ಕಾಣ ಅದ ಯಾಕ ಗೌಡ ಎಲ್ಲದಾನ ಅದು ಹೋಗ್ಲಕ್ ಬಿಡ ಶಂಕ್ರೆ, ಅದೆಲ್ಲ ನೀ ತಿಳ್ಕೊಂಡಂಗಿಲ್ಲದ. ಮತ್ತೆ ಹಂಗೆಲ್ಲ ಇಲ್ಲ, ನೀ ಎಲ್ಲ ಸಿಟ್ಗೇರ್ ಮತ್ ನಿನ್ ಕೈ ಹೆಂಗ್ ಅದ್ಗೆ ಹಣ ಕರ್ಕೊಂಡ್ ಬಂದಿನ ಅದೆಲ್ಲ ಇಲ್ಲ. ಮತ್ತೆ ನೀರ ಗೌಡ ಜಗ್ಗಾಡಕತ್ತಾನಂತ ನನ್ ಗಾಡಿ ನಿಲ್ಸ್ ಬಂದಿ ಮತ್ತೆ ಇಲ್ಲಿ ಮಕ್ಕ ಚಿಕ್ಕ ಹುಡುಗ ಶಂಕ್ರೆ, ನೀ ತಿಳ್ಕೊಂಡಂಗ ಹಂಗಲ್ಲೇ ಅಕ್ಕ ಹಂಗಾರ ರೊಕ್ಕ ಕೊಡ್ಲಿಲ್ಲ ಸೌಕರ್ಯ ನಮ್ಮನ್ ಸುಳ್ಳು ಹೇಳ್ತೀನಿ ನೋಡು ರೊಕ್ಕ ಕೆಟ್ಟ ಇದೈತ್ ನೋಡು. ಓ ಶಂಕ್ರಿಯ, ಈಗಿನ ಜಗತ್ನ್ಯಾಗ ದುಡ್ಡಿನ ಮುಂದೆ ಯಾವ್ದೋ ಅಲ್ಲಲೇ, ಕರೆ ಇದ್ದು ಸುಳ್ಳಾಗ್ತದ. ಒಂದ್ ಮಾತಿನ ಮುಂದ್ ಮಾತಾಡ್ತಿಕೋ ಇಬ್ಬರು ಜೀವನ ಹೊಡ್ತೀನ. ಇಲ್ಲ ಶಂಕರ ಈಕ್ಯಾರ ಹಿಂಗ್ ಮಾತಾಡ್ತಾಳ. ಆಯ್ತು ಗೌಡ ರೊಕ್ಕ ಕೊಡ್ತೇನ ಆಯ್ತು. ಪ್ರೀತಿ ಪ್ರೇಮ ಏನ್ ಗೊತ್ತ ನಿಮ್ಗ? ರೊಕ್ಕ ರೂಪಾಯಿ ಅದ್ ಬಿಟ್ರಿ ಏನು ಗೊತ್ತಿಲ್ಲ. ಮತ್ತ ನೋಡ್ರಿ ಹಂಗ ಮತ್ ನೀನೇ ಹೇಳಿದಲ್ಲ ಒಂದ್ ಮಾತ್ ಮಾತಾಡ. ಈಗ ಯಾರು ಉಪಯೋಗ ಮಾಡ್ರಿ ಏನ್ ಮಾಡಿಯಪ್ಪ ನಾವು ಯಾರಿಗೆ ಉಪಕಾರ ಮಾಡಿದ್ರೆ ನಮ್ಗೆ ಆಗುದಲ್ಲ. ಶಂಕರ, 4 ಮಂದಿ ಮುಂದ್ ಹಿಂಗ ಹೇಳಿದ್ರ ನಂದ ಗೌಡ್ರದ ಮಾನ ಮರ್ದಿ ಕಲಿತೀನಿ. ನಾ ಹೇಳುದ ಗಮನ ಇಟ್ಟಕ್ಕೆ. ನೀ ತಿಳ್ಕೊಂಡಂಗ ಅವ್ರ ಹಂಗಿಲ್ಲ ಶಂಕರು, ಹಂಗಿಲ್ಲ. ನನ್ನ ಪರೀಕ್ಷೆ ಮಾಡ್ಬೇಕಂತಂದ ನನಗ ಆ ತರ ಮಾಡ್ಯಾರ ಅವ್ರ. ನನ್ನ ಮಗಳ ಸ್ಥಾನದಾಗ ಇಟ್ಟ ಪ್ರೀತಿ ತೋರ್ಸಾರ. ಶಂಕರ, ನನಗ ಮಗಳಂತ ಹೇಳಾರ. ಇಲ್ಲ ಬಿಡ ಕಳ್ಬೇಡ ರೊಕ್ಕಕ್ಕ ಮಾನ ಕಳ್ಕೊಳಕ್ಕೆಲ್ಲ ಇಲ್ಲ ಕಳ್ಬೇಡ ಆಧಾರ್ ಕೊಟ್ಬಿಡು ಬಿಡ ಹುಟ್ಟಿನು. ಕಳ್ಬೇಡ ಈ ಜಗತ್ತೊಳಗೆ ಹೆಣ್ಮಕ್ಳಿಗೆ ಇಲ್ಲಿ ಕಿಮ್ಮತ್ತಿಲ್ಲ. ಇಲ್ಲ ಇದ್ರು ಒಂದ್ ಮಾತಾಡ್ತಾರ, ಇರ್ಲಿಲ್ಲ ಅಂದ್ರು ಒಂದ್ ಮಾತಾಡ್ತಾರ. ಅಲ್ರಿ ನಾವ್ ಅನ್ನಕೆಂದಿ ಅವ ಏನಂತ ನಾ ಬರ್ರಿ ಅಲ್ಲಿ ಗೌಡಾಗ ನಮಗ ಚಲುವಿನ ಕೈ ಜಗ್ಗಕತ್ತ ಅಂದ ನಾವ್ ಸವಾ ಬಿಟ್ಟವ್ರಿ. ಹೆಣ್ಮಕ್ಳು ಹೆಂಗಿದ್ರು ಬೆಲೆ ಇಲ್ಲ. ಏನ್ ಮಾಡಿದ್ರು ಅಂತ ಗೌಡ್ರು ಸಿಗ್ಬೇಕಾರೆ ಪುಣ್ಯ ಮಾಡಿದ್ನ ಪುಣ್ಯ ಮಾಡಿ ಬಂದ ಅವ್ರ ನನಗ ತಾಯಿ ಸ್ಥಾನ ಮಾಡ್ಲಕ್ ಬಾರ್ರಿ ನಾವು ಬಾ. ನಾಲ್ಕು ಮಂದಿ 4 ತರ ಮಾತಾಡ್ತಾರ. ಎಂತ ಜೀವನಪ್ಪ ಇದು. ಬಾರ್ಲೆ ಶಂಕರ ಬಾ. ಈಗಿನ ಜಗತ್ನ್ಯಾಗ ಯಾರಿಗಿ ಉಪಕಾರ ಮಾಡಿದ್ರೆ ಬೆಲೆನೇ ಇಲ್ಲಲೇ. ಅವ್ರು ಹಾದಿನ ಬಿದ್ದವ್ರು ಒಟ್ಟ ನೋಡ್ಬಾರ ಸುಮ್ ಕಣ್ಣು ಮುಂದೆ ಮಕ್ಕೊಂಡ್ರು ನೋಡ್ಲಾರಂಗ ಸುಮ್ ಸೈಡ್ ಹಾಕಿ ಹೋಗ್ಬಿಡ್ಬೇಕು. ಯಾಕ್ ಬೇಕಪ್ಪ ನಾವು ದೊಡ್ಡ ದೊಡ್ಡ ಮಂದಿ ಸವಾಸ. ಬಾ ಸೌಕರ್ ಬಂದ ನೋಡಿ ಇಲ್ಲಿ ಎಟ್ ನೀಚ್ ಅದಾನಪ್ಪ ಇವ್ನು. ಅಲ್ಲಿ ಗಿಡದ ಬಡ್ಡ್ಯಾಗ ನೋಡ್ರಿ ಈ ಪರಿಸ್ಥಿತಿ ಬಂದೈತ ಅವ್ನು. ಇವನೇನೋ ಏ ಶಂಕರು ಬಾಯಿ ಏನ್ರಿ ನೋಡಪ್ಪ, ನೀ ತಿಳ್ಕೊಂಡಷ್ಟು ಸತ್ಯ ಅಲ್ಲ ಇದು. ಆಕೆ ನನಗೆ ಚೆಲಿಗೆ ಮಗಳು ತಂದೆ, ನಾ ಜನ್ಮ ಕೊಟ್ಟ ತಂದಿದ್ದಂಗೆ. ಅದಕ್ಕೆ ಇವತ್ತಿದ್ದ ಚೆಲಿಗೆ ನನ್ನ ಮಗಳು. ಈ ತಿಳ್ಕೊಂಡಿದ್ದು ತಪ್ಪಾಯ್ತ್ರಿ ಗೌಡ್ರ ನಾವು ಅಂದಿದ್ ನಿಮಗೆ ಒಡ ಹುಟ್ಟಿದ ಮಗಳ. ನೀನೇನ ತಪ್ಪ ಹೇಳಿ ಅವ್ರ ಹಂಗ ನಾಗತ್ತಾರ. ಏ ಶಂಕರು, ಜನ್ಮ ಕೊಟ್ಟ ಮಗಳಿಗಿಂತ ಹೆಚ್ಚ ಇದೊಂದು ತಪ್ಪು ಕ್ಷಮಿಸಿ ಕಾಪಾಡ ಶಂಕರ. ಇಲ್ಲ ಆಯ್ತು ಶಂಕರ, ಇವ ಯಾರು? ಇವ ನಮ್ ದೋಸ್ತ್ರಿ. ಒಳ್ಳೇದಾಯ್ತು. ಸಾಲಿ ಕಲ್ತಾನ? ಕಲ್ತಾನ್ರಿ. ಆಯ್ತು ನೋಡು, ನಿನ್ ಒಬ್ಬನ ಮಗಾರಿ ನನ್ನ ಹೆಸರು ವೀರೇಶ್ ಅಂತ. ವೀರೇಶ, ನಾನು ಈ ಊರಿಗೆ ಗೌಡ, ಅಗರ್ಭ ಶ್ರೀಮಂತ. ನನಗ ನೆಚ್ಚಿನ ಮಗಳು ಚೆಲಿವಿ. ನಾನು ನೋಡಿದ್ದಾರೆ ನಿಮ್ಮ ಊರಾಗ. ಆ ಚೆಲಿವಿನ ನೀನು ಕೊಡ್ಬೇಕತ್ ಮಾಡೀನಿ. ಆಕಿನ ಮನಸಾರಿ ಕೈ ಹಿಡಿಯಪ್ಪ. ಗೌಡ್ರ ಅವ್ರಲ್ಲಿ ನಾವೆಲ್ರಿ, ನಾವು ಭಗವಂತ ಕೊಟ್ಟಾಗ ಬ್ಯಾಡನಬಾರ್ದು. ಒಂದ್ ಹೊತ್ತಿಗೆ ನಾವು ದುಡ್ಕೊಂಡ್ ತಿನ್ನೋರ್ರಿ ಗೌಡ್ರ. ಭಗವಂತ ಯಾವ ಟೈಮ್ದಾಗ ಕೊಡ್ತಾನ, ಯಾವ ಟೈಮ್ದಾಗ ಕಸ್ಕೋತಾನ ಅನ್ನೋದ ಯಾರಿಗೂ ಗೊತ್ತಿಲ್ಲ. ಶಂಕರ ಗೌಡ್ರ ಏನ್ ಅನ್ನತ್ತಾರ ದೊಡ್ಡ ದೊಡ್ಡ ಮಾತ. ನೀನ್ ಕೊಡ್ತಾರ ನೀ ಮಾಡ್ಕೋ. ಏನ್ ಹಣೆ ಬರ್ದಾಗ ಇದ್ದಂಗ ಆಕತ್ತು. ಅದಕ್ಕ ನಮ್ಮ ಚೆಲಿನ ಕೊಡ್ತೀನಿ, ಮಾಡ್ಕೊ ಬಾಯಿಲಿ. ಕೈತಾರವಾ ಇವತ್ತಿದ್ದ ನನ್ನ ಚೆಲಿವಿ ನಿನಗೆ ಸಂಬಂಧಪಟ್ಟಿದ್ದು. ನಮ್ಮ ಚೆಲಿವಿ ಆಗ ಹೋಗುಗಳನ್ನ ಏನ್ ನೋಡ್ಕೊ. ಗೌಡ್ರ ಇವತ್ತಿಂತ ಈಕಿ ಚಲಿ ನಿಮ್ ಮಗಳಲ್ಲ, ನಮ್ಮ ಮನಿ ಸೊಸೆ ತಿಳ್ಕೊರಿ. ಆಯ್ತು ಹೋಗ್ಬ. ನಾವಪ್ಪ
ನೀನು ಹೋಗಿ ಶಂಕರ. ಬಾ ಹೋಗೋಣ. ಬರ್ರಿ ಹೋಗು ಮತ್ತ ಬಂದೆ ತಡಿ ಹೋಮರ ಬಂದೆ ಬಾ ಹೋಗ್ ಬಾ ಬಾ ಹೋಗೋಣ ಬಾ. ಹೋಗಿ ಹೋಳಿಗೆ ಊಟ ಮಾಡಿ ಎಲ್ಲ ಮಾಡಿ ಮನ್ಸಿ ಡ್ಯಾನ್ಸ್ ಅಲ್ಲ ಚಲಿ ನೀ ನನ್ ಕೈ ಹಿಡಿತಿ ನಾ 7 ಜನ್ಮಕ್ಕೂ ತಿಳ್ಕೊಂಡಿದ್ದಿಲ್ಲ. ನಾನ್ ನಿನ್ನ ಮುಂದು ನೋಡಿಲ್ಲ ಹಿಂದೂ ನೋಡಿಲ್ಲ. ನಮ್ಮ ಅಪ್ಪ ಹೇಳಿ ನನಗ್ ಒಂದು ಕಾರಣಕ್ಕೆ ಹೌದು. ನಾನು ನಿನ್ನ ಕೈ ಹಿಡಿದ್ ಬಂತೆ. ನಮ್ಮ ಅಪ್ಪ ಉಗುಳು ದಟ್ಟಂಗಿಲ್ಲ. ಹೌದಾ? ಆಯ್ತು ನಿಮ್ಮ ಅಪ್ಪ ಕೊಟ್ಟ ತರ ಮಾತು ಅದನ್ನೇ ನಡೆಸ್ತೀನಿ ಬಾ. ಆಯ್ತು ಬರ್ರಿ ನೂರ ಮನ್ಸಿ ಡ್ಯಾನ್ಸ್